ಚೀರಾಳ ಎನ್ನುವ ಗ್ರಾಮದಲ್ಲಿ ಚಂದ್ರಿಕಾ ಎನ್ನುವ ಮಹಿಳೆ ವಯಸ್ಸಿಗೆ ಬಂದ ತನ್ನ ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಿದ್ಲು. ಅಮ್ಮ ಚಂದ್ರಿಕಾ, ಇನ್ನು ಎಷ್ಟು ವರ್ಷ ಅಂತ ಈ ವಯಸ್ಸಿಗೆ ಬಂದ ಮಕ್ಕಳನ್ನು ಇಟ್ಕೊಂಡು ಈ ರೀತಿ ಗುಡಿಸಲ ಮನೆಯಲ್ಲೇ ಇರ್ತೀಯ? ಈ ಮನೆ ಯಾವಾಗ ಬೀಳುತ್ತೆ ಅಂತಾನೆ ಗೊತ್ತಿಲ್ಲ. ಒಂದು ಬೇರೆ ಮನೆ ನೋಡ್ಕೊಂಡೋಗು. ಅಣ್ಣ, ನೀವೇಳದೇನು ನಿಜಾನೇ. ನನ್ ಜೊತೆ ಅಷ್ಟೊಂದು ಹಣ ಇದ್ದಿದ್ರೆ ಈ ಮನೆಯನ್ನು ಯಾವಾಗ್ಲೂ ಸರಿಪಡಿಸ್ತಾ ಇದ್ದೆ. ಸರಿಯಮ್ಮ, ಬರ್ತಾ ಇರೋದು ಮಳೆಕಾಲ. ಈ ಮಳೆಕಾಲದಲ್ಲಾದ್ರೂ ನೀನೇನಾದ್ರೂ ಮಾಡ್ಕೋಬೇಕಲ್ವಾ? ಏನು ಮಾಡಕ್ ಆಗದಿದ್ರೆ ನಿನ್ನ ತಂಗಿಯ ಮನೆಗೆ ಹೋಗು. ನಿನಗೋಸ್ಕರ ಇಲ್ಲದಿದ್ರು ವಯಸ್ಸಿಗೆ ಬಂದಂತಹ ಎರಡು ಮಕ್ಕಳಿಗೋಸ್ಕರ ಆದ್ರೂ ಹೋಗು. ಹಾಗೆ ಹೇಳಿ ರಮೇಶ್ ಅಲ್ಲಿಂದ ಹೊರಟೋದ. ರಮೇಶ್ ಹೋದ ತಕ್ಷಣ ಚಂದ್ರಿಕಾಳ ಮಗಳಾದ ವೇದ ಅವಳ ಬಳಿ ಬಂದ್ಲು. ಅಮ್ಮ, ನಾವು ಹಾರಿಕಾ ಚಿಕ್ಕಮ್ಮನ್ ಮನೆಗೆ ಹೋಗೋಣಮ್ಮ. ಹಾರಿಕನ್ ಚಿಕ್ಕಮ್ಮನ ಮನೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಮ್ಮ, ಹೋಗೋಣ. ಹೀಗೆ ಮಕ್ಕಳು ತನ್ನ ತಾಯಿಯನ್ನು ಬೇಡಿಕೊಳ್ತಾ ಇದ್ರು. ಮಕ್ಕಳಿಗೆ ಬೇಜಾರ್ ಮಾಡಬಾರದು ಅಂತ. ಸರಿ ಸರಿ, ನೀವು ಕೇಳಿದ ಹಾಗೇನೆ ನಿಮ್ಮನ್ನು ಹಾರಿಕನ್ ಚಿಕ್ಕಮ್ಮನ್ ಮನೆಗೆ ಕರ್ಕೊಂಡೋಗ್ತೀನಿ. ನೀವು ಅಲ್ಲಿ ಹೋದ್ಮೇಲೆ ನಿಮ್ಮ ಚಿಕ್ಕಮ್ಮನ್ಗೆ ಹಿಂಸೆ ಕೊಡಬಾರ್ದು. ಚಿಕ್ಕಮ್ಮ, ನನಗೆ ಅತ್ತೆ ಕೊಡಿ ಇತ್ತೆ ಕೊಡಿ ಅಂತ ಕೇಳಬಾರ್ದು. ನೀವೇನು ಚಿಕ್ಕ ಮಕ್ಕಳಲ್ಲ, ಗೊತ್ತಾಯ್ತಾ? ಸರಿ ಅಮ್ಮ, ನೀವು ಹೇಳಿದ ಹಾಗೇನೆ ಮಾಡ್ತೀವಿ. ಮರುದಿನ ಚಂದ್ರಿಕಾ ತನ್ನ ತಂಗಿಯಾದ ಹಾರಿಕನ್ ಮನೆಗೆ ತನ್ನ ಮಕ್ಕಳನ್ನು ಕರ್ಕೊಂಡೋದ್ಲು. ಹಾರಿಕನ ಮನೆ ದೊಡ್ಡದು. ಆ ಊರಲ್ಲಿರುವ ಶ್ರೀಮಂತರಲ್ಲಿ ಹಾರಿಕನ ಕುಟುಂಬ ಕೂಡ ಒಂದು. ಹಾರಿಕಾ ತನ್ನ ಅಕ್ಕಳಾದ ಚಂದ್ರಿಕನನ್ನು ನೋಡಿ ತುಂಬಾ ಸಂತೋಷದಿಂದ ಬಂದು, ಅಕ್ಕ ಹೇಗಿದ್ದೀಯಕ್ಕ? ನಾವು ಹೆಸರಿಗೆ ಮಾತ್ರ ಒಂದೇ ಊರಲ್ಲಿದ್ದೀವಿ, ಆದ್ರೆ ಎಷ್ಟೋ ದಿನಗಳ ಮಧ್ಯಾಹ್ನ ನೋಡ್ತಾ ಇದ್ದೀವಿ. ಒಂದೇ ಊರಲ್ಲಿದ್ರು ಕೂಡ ಎಲ್ರಿಗೂ ಕೆಲ್ಸ ಇದ್ದೇ ಇರುತ್ತೆ ಅಲ್ವಾ? ಒಂದೇ ಊರಲ್ಲಿದ್ದೀವಿ ಅಂತ ಪದೇ ಪದೇ ಬಂದ್ರೆ ನೋಡೋರು ಏನ್ ಹೇಳ್ತಾರೆ ಹೇಳು. ಇವ್ರು ನಿನ್ನ ನೋಡ್ಬೇಕು ಅಂದ್ರು, ಅದಕ್ಕೆ ಕರ್ಕೊಂಬಂದೆ. ಹೌದಾ ವೇದಾ, ಚೆನ್ನಾಗಿದ್ದೀರಾ? ಚಿಕ್ಕಮ್ಮ, ಈ ಸಲ ದೊಡ್ಡ ಟಿವಿ ತಗೋತೀನಿ ಅಂತ ಹೇಳಿದ್ರಿ, ತಗೊಂಡ್ರಾ? ಹಾಗೆ ಅವರು ಹೇಳಿದ ತಕ್ಷಣ ಚಂದ್ರಿಕಾ ಅವರನ್ನು ಕೋಪದಿಂದ ನೋಡಿದ್ಲು. ಅದನ್ನು ಗಮನಿಸಿದ ಹಾರಿಕಾ, ಅಕ್ಕ ಯಾಕೆ ಅವರನ್ನ ಅಷ್ಟು ಕೋಪದಿಂದ ನೋಡ್ತಾ ಇದ್ದೀಯಾ? ನಿನ್ ಮನೆಯಲ್ಲಿ ಟಿವಿ ಇಲ್ಲ, ಅವರು ಇಲ್ಲಿಯಾದ್ರೂ ಟಿವಿಯನ್ನು ನೋಡ್ಲಿ, ಸುಮ್ನಿರಕ್ಕ. ನಾವು ಮದ್ವೆಗೆ ಮುಂಚೆ ಎಲ್ರ ಮನೆಯಲ್ಲಿ ಟಿವಿ ನೋಡಕ್ಕೋಗಿ ಎಷ್ಟು ಬೈಗಳ ತಿಂದಿದೀವಿ. ಯಾಕೆ ಅದೆಲ್ಲ ಯೋಚನೆ ಇಲ್ಲ, ನಮ್ಮ ಚಿಕ್ಕ ವಯಸ್ಸಿನ ನೆನಪು ಪದೇ ಪದೇ ನನಗೂ ಕೂಡ ನೆನಪಿಗೆ ಬರುತ್ತೆ. ಅಕ್ಕ ಅದ್ನೆಲ್ಲ ಮರ್ತು ಬಿಡು, ನನ್ನ ಬಳಿ ಬಂದ್ಮೇಲೆ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಹೀಗೆ ಹಾರಿಕಾ ಅವರನ್ನು ಮನೆಯೊಳಗೆ ಕರೆದು ಟಿವಿಯನ್ನು ಹಾಕಿದ್ಲು. ಅಕ್ಕ ನೀನ್ ಇಲ್ಲೇ ಕೂತ್ಕೋ, ನಾನೋಗಿ ಅವ್ರನ್ನ ಕರ್ಕೊಂಬರ್ತೀನಿ. ಹಾಗೆ ಹೇಳಿ ಹಾರಿಕಾ ಅವಳ ರೂಮಿಗೆ ಹೋದ್ಲು. ಅವಳ ರೂಮಿನಲ್ಲಿ ಅವಳ ಗಂಡನಾದ ಸಾಹಿ, ಏನ್ ಹಾರಿಕಾ, ನಿಮ್ಮ ಅಕ್ಕ ಬಂದಿದ್ದಾಳೆ ಅಂತ ತುಂಬಾನೇ ಸಂತೋಷವಾಗಿದ್ಯಾ? ಏನ್ ವಿಷಯ? ಏನು ತಮಾಷೆ ಮಾಡ್ತಿದ್ದೀರಾ? ನಾನು ಅವಳನ್ನ ನೋಡಿ ಸಂತೋಷವಾಗಿರುವ ಹಾಗೆ ನಾಟಕ ಮಾಡ್ಲಿಕ್ಕೆ ಎಷ್ಟು ಕಷ್ಟಪಟ್ಟೆ ಗೊತ್ತಾ? ನಾಟಕ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ನನ್ ಕಷ್ಟ. ಏನ್ ಹಾರಿಕಾ ಹಾಗೆ ಮಾತಾಡ್ತಾ ಇದೀಯ? ಯಾಕೆ ಸಂತೋಷವಾಗಿರುವ ಹಾಗೆ ನಾಟಕ ಮಾಡ್ಬೇಕು? ನಿಮ್ಮ ಅಕ್ಕ ಬರೋದು ನಿನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ವಾ ಏನು? ಹೇಗಿರಿ ಸಂತೋಷ ಆಗುತ್ತೆ? ಅವಳ ಮುಖ ನೋಡಿದ್ರೇನೆ ನಮ್ಗೆ ದರಿದ್ರ ಬಂದ್ಬಿಡುತ್ತೆ. ನನ್ನ ಹಾಗೇನು, ಅವಳಿಗೂ ಶ್ರೀಮಂತ ಕುಟುಂಬದಲ್ಲೇ ಮದ್ವೆ ಮಾಡಿದ್ದು. ಆದ್ರೆ ಮದ್ವೆ ಮಾಡಿ ಸ್ವಲ್ಪ ವರ್ಷಗಳಲ್ಲೇ ಗಂಡ ತೀರ್ಕೊಂಡ್ಬಿಟ್ಟ. ಯಾರಿಗೆಲ್ಲ ಸಾಲ ಕೊಡ್ಬೇಕಾಗಿತ್ತೋ ಅವರೆಲ್ಲ ಇವ್ರ ಆಸ್ತಿನ ಬಂದು ಕಿತ್ಕೊಂಡೋದ್ರು. ಅಲ್ಲಿ ಇರಕ್ಕಾಗ್ದೆ ಈ ಊರಲ್ಲಿ ಬಂದಿದ್ದಾರೆ. ಪಾಪ ಕಣೆ, ಹಾಗೆಲ್ಲ ಮಾತಾಡ್ಬೇಡ. ಅವರ ಸ್ವಂತ ಊರು ಇದೆ ಅಲ್ವಾ? ಅವರು ಈ ಊರಲ್ಲಿ ಬಂದು ಬದುಕದೆ ಬೇರೆ ಯಾವ ಊರಲ್ಲಿ ಹೋಗಿ ಬದುಕ್ತಾರೆ ಹೇಳು? ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಸುಮ್ನೆ ಇರ್ರಿ. ಒಂದೇ ಊರಲ್ಲಿರೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾ? ಯಾವಾಗ ನೋಡಿದ್ರು ನೋಡೋರೆಲ್ಲ ನಿಮ್ಮ ಅಕ್ಕ ಗುಡಿಸಲ ಮನೆಯಲ್ಲಿ ಇದ್ದಾಳೆ, ಸ್ವಲ್ಪ ಏನಾದ್ರೂ ಕರುಣೆ ತೋರಿಸಿ ಅವಳಿಗೆ ಮನೇನ ಸರಿ ಮಾಡಿ ಕೊಡು ಅಂತ ಹೇಳ್ತಾನೆ ಇರ್ತಾರೆ. ಹಬ್ಬಾ, ನನ್ನಿಂದ ನಿನ್ಗೆ ಸಮಾಧಾನ ಹೇಳಲಿಕ್ಕೆ ಆಗೋದಿಲ್ಲ. ಸರಿ ಬಾ, ನಿನ್ ಅಕ್ಕನ ನೋಡೋಣ. ಯಾಕೆ ನೀವು ಅಲ್ಲಿಗೆ ಬರ್ತಿದ್ದೀರಾ? ಬೇಡ, ನೀವಿಲ್ಲೇ ಇರಿ, ನಾನೇ ಹೋಗಿ ಏನಾದ್ರೂ ಮಾತಾಡಿ ಅವಳನ್ನ ಕಳಿಸಿ ಬರ್ತೀನಿ. ಮಹಾತಾಯಿ ಎಷ್ಟು ದಿನ ಇದ್ದೋಗೋಣ ಅಂತ ಬಂದಿದ್ದಾಳೆ ಅಂತ ಗೊತ್ತಿಲ್ಲ. ಹೀಗೆ ವಯಸ್ಸಿಗೆ ಬಂದ ಮಕ್ಕಳನ್ನು ಯಾಕೆ ಇಲ್ಲಿಗೆ ಕರ್ಕೊಂಬರ್ತಾಳೆ? ಹಾಗೆ ಹೇಳಿ ಬಾಗಿಲ ಬಳಿ ಹೋದ್ಲು ಹಾರಿಕಾ. ಆವಾಗ್ಲೇ ಚಂದ್ರಿಕಾ ತನ್ನ ಮಕ್ಕಳನ್ನು ಕರೆದುಕೊಂಡು ಹೊರಗೆ ಹೋಗಲು ಸಿದ್ಧವಾಗಿದ್ಲು. ಅದನ್ನು ನೋಡಿದ ಹಾರಿಕಾ, ಅಕ್ಕ ಏನಿದು, ಎಲ್ಲಿಗೆ ಹೋಗ್ತಿದೀಯಾ? ಇವಾಗ ತಾನೇ ಬಂದಿದ್ದು. ಹೌದು ಹಾರಿಕಾ, ನಾನು ಹೊರಡ್ತೀನಿ,
ಇವ್ರು ನಿನ್ನ ನೋಡ್ಬೇಕು ಅಂತ ಹೇಳಿದ್ರ ಅದಕ್ಕೇನೆ ಕರ್ಕೊಂಡ್ಬಂದೆ. ಅಕ್ಕ ಸ್ವಲ್ಪ ನೀರಾದ್ರೂ ಕುಡಿದು ಹೋಗಕ್ಕ. ಹಾರಿಕಾ, ನಾನು ನಿನ್ ಜೊತೆ ಆಸ್ತಿ ಇದೆ ಹಣ ಇದೆ ಅಂತ ನಿನ್ನ ನೋಡ್ಲಿಕ್ಕೆ ಬಂದಿಲ್ಲ. ನೀನು ನನ್ನ ತಂಗಿ, ನಿನ್ನ ಮೇಲೆ ಇರುವ ಪ್ರೀತಿ ಪ್ರೇಮದಿಂದಾನೆ ನಿನ್ನ ನೋಡ್ಲಿಕ್ಕೆ ಅಂತ ಬಂದಿದ್ದು. ಆದ್ರೆ ಅದು ಯಾವುದು ಇಲ್ಲಿ ಸಿಗಲ್ಲ ಅಂತ ನೀನೇ ತೋರಿಸಿಕೊಟ್ಟೆ. ಹೀಗೆ ಚಂದ್ರಿಕಾ ಹಾರಿಕಾ ಅವಳ ಗಂಡನ ಜೊತೆ ಮಾತನಾಡಿದ್ದನ್ನೆಲ್ಲ ಕೇಳಿ ತುಂಬಾನೇ ದುಃಖದಿಂದ ತನ್ನ ಮಕ್ಕಳನ್ನು ಕರೆದುಕೊಂಡು ತನ್ನ ಗುಡಿಸಲ ಮನೆಗೆನೆ ಬಂದ್ಲು. ಅಮ್ಮ, ಇನ್ ಮುಂದೆ ನಾವು ಯಾವಾಗ್ಲೂ ಕೂಡ ಚಿಕ್ಕಮ್ಮನ ಮನೆಗೆ ಕರ್ಕೊಂಡೋಗು ಅಂತ ಕೇಳದೇ ಇಲ್ಲಮ್ಮ. ಅವರ ಮುದ್ದಿನ ಮಾತನ್ನು ಕೇಳಿ ಚಂದ್ರಿಕನಿಗೆ ತುಂಬಾನೇ ದುಃಖ ಆಯ್ತು. ಅವ್ರು ಮೂರು ಜನ ಸೇರಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿ ಜೋರಾಗಿ ಗಾಳಿ ಮಳೆ ಬಂದ ಕಾರಣ ಗುಡಿಸಲ ಅಂಚೆಲ್ಲ ಆರಿ ಹೋಯಿತು. ಅಮ್ಮ ಭಯ ಆಗ್ತಿದೆ ಅಮ್ಮ, ಹೀಗೆ ಹೆದರ್ಕೊಂಡು ತನ್ನ ತಾಯಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡ್ರು. ಭಯಪಡ್ಬೇಡಿ ಅಮ್ಮ, ನಾನಿದ್ದೀನಲ್ವಾ ಅಮ್ಮ ಇರುವಾಗ, ನಿಮ್ಗೇನಾದ್ರೂ ಆಗಕ್ಕೆ ನಾನು ಬಿಟ್ಬಿಡ್ತೀನ, ಹೀಗೆ ಸಮಾಧಾನವನ್ನು ಹೇಳಿದ್ಲು ಚಂದ್ರಿಕಾ. ಹೀಗೆ ಮಳೆ ಕೂಡ ಬರ್ತಾ ಇತ್ತು. ಅಯ್ಯೋ ಭಗವಂತ, ಯಾಕಪ್ಪ ನನ್ಗೆ ಇಷ್ಟೊಂದು ಕಷ್ಟ ಕೊಡ್ತಿದೀಯ, ನನ್ ಮಕ್ಳು ಏನ್ ತಪ್ಪು ಮಾಡಿದ್ರು ಅಂತ ಅವ್ರಿಗೆ ಇಷ್ಟು ದೊಡ್ಡ ಶಿಕ್ಷೆ, ಹೀಗೆ ದುಃಖ ಪಡ್ತಾ ಇದ್ಲು. ಎಲ್ರು ಬನ್ನಿ, ಆ ಮರದ ಹತ್ರ ಹೋಗಿ ನಿಂತ್ಕೊಳ್ಳೋಣ. ಹೀಗೆ ಚಂದ್ರಿಕಾ ತನ್ನ ಮಕ್ಕಳನ್ನು ಕರೆದುಕೊಂಡು ಮರದ ಕೆಳಗೆ ಬಂದ್ಲು. ಹೀಗೆ ಮಳೆ ಕೂಡ ಜಾಸ್ತಿ ಆಗ್ತಾ ಇತ್ತೇ ಹೊರತು ಕಡಿಮೆನೇ ಆಗ್ಲಿಲ್ಲ. ಮಳೆ ಜಾಸ್ತಿ ಆಗಿ ಆಗಿ ಅವರ ಕಾಲ ತನಕ ನೀರು ಬರ್ತಾನೇ ಇತ್ತು. ಮಕ್ಕಳಿಬ್ಬರು ಅಳ್ತಾನೆ ನಿಂತಿದ್ರು. ಅಮ್ಮ ಭಯ ಆಗ್ತಿದೆ ಅಮ್ಮ, ನಮ್ನ ಇಲ್ಲಿಂದ ಬೇರೆ ಕಡೆ ಎಲ್ಲಾದ್ರೂ ಕರ್ಕೊಂಡು ಹೋಗಮ್ಮ. ಹೀಗೆ ಮಕ್ಕಳು ಅಳ್ತಾ ಇರುವಾಗ ಚಂದ್ರಿಕಾ ಅವರಿಬ್ಬರನ್ನು ಒಂದು ಅಲಗೆ ಪೀಸ್ ಮೇಲೆ ಕೂರಿಸಿ ತಳ್ಕೊಂಡೋಗ್ತಾ ಇದ್ಲು. ಒಂದು ಕಡೆ ಅವಳು ದೊಡ್ಡ ಪೈಪ್ ಅನ್ನು ನೋಡಿದ್ಲು. ಇಲ್ಲಿ ನೋಡಿ ಮಕ್ಳೇ, ಬನ್ನಿ ಈ ಪೈಪ್ ಒಳಗೆ ಕೂತ್ಕೊಳ್ಳಿ, ಇದ್ರೊಳಗೆ ನೀರ್ ಬರಲ್ಲ. ಹೀಗೆ ಚಂದ್ರಿಕಾ ಅವಳ ಇಬ್ಬರು ಹೆಣ್ಣು ಮಕ್ಕಳನ್ನು ಆ ಪೈಪ್ ಒಳಗೆ ಕೂರಿಸಿದ್ಲು. ಹೀಗೆ ಆ ದಿನ ಅಲ್ಲೇ ನಿದ್ರೆ ಮಾಡಿದ್ರು. ಬೆಳಿಗ್ಗೆ ಆದ್ರೂ ಕೂಡ ಮಳೆ ಕಡಿಮೆಯಾಗಲೇ ಇಲ್ಲ. ಹಾರಿಕಾ ಹೊರಗಡೆ ಮಳೆ ಬೀಳುವುದನ್ನು ನೋಡಿ, ಆಹಾ ಹೊರಗಡೆ ಮಳೆ ಆಗ್ತಿದೆ, ನೋಡ್ಲಿಕ್ಕೆ ಎಷ್ಟು ಖುಷಿಯಾಗಿದೆ, ತಂಪಾಗಿದೆ, ಇವಾಗ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ಕೊಂಡು ತಿಂದ್ರೆ ಆಹಾ ಸೂಪರ್ ಆಗಿರುತ್ತೆ. ಹಾಗೆ ಹೇಳಿ ಅಡುಗೆ ಮನೆಯೊಳಗೆ ಹೋಗಿ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡು ತಿಂದ್ಲು. ಚಂದ್ರಿಕಾನ ಮಕ್ಕಳು ಹಸಿವಿನಿಂದ ಕಷ್ಟಪಡುತ್ತಾ, ಅಮ್ಮ ತುಂಬಾ ಹಸಿವಾಗ್ತಿದೆ ಅಮ್ಮ, ಈ ಮಳೆ ಹೀಗೇನೆ ಬೀಳ್ತಾ ಇದ್ರೆ ನಾವು ಯಾವಾಗ ಅಮ್ಮ ಮನೆಗೆ ಹೋಗೋದು? ನಮಗೆ ಇವಾಗ ಎಲ್ಲಮ್ಮ ಇದೆ ಮನೆ, ಈ ಮಳೆಗೆ ನಮ್ಮ ಮನೆ ಕುಚ್ಕೊಂಡು ಹೋಗಿರ್ಬೋದು. ನೀವಿಬ್ರು ಇಲ್ಲೇ ಕೂತ್ಕೊಳ್ಳಿ, ನಾನು ಹೋಗಿ ತಿನ್ಲಿಕ್ಕೆ ಏನಾದ್ರೂ ತರ್ತೀನಿ, ನಾನು ಬರೋ ತನಕ ಎಲ್ಲೂ ಹೋಗ್ಬಾರ್ದು. ಆಯ್ತಮ್ಮ. ಚಂದ್ರಿಕಾ ಹೊರಗಡೆ ಬರ್ತಾ ಇದ್ದಾಗ ಹಾರಿಕಾ ಅವಳ ಬಾಲ್ಕನಿಯಲ್ಲಿ ಬಿಸಿ ಬಿಸಿ ಬಜ್ಜಿಯನ್ನು ಕೂತ್ಕೊಂಡು ತಿಂತಾ ಇದ್ಲು. ಅದನ್ನು ನೋಡಿದ ಚಂದ್ರಿಕನಿಗೆ ಕೋಪ ದುಃಖ ಒಂದೇ ಸಲ ಬಂತು. ಹೀಗೆ ತನ್ನ ಮಕ್ಕಳಿಗೆ ಏನಾದರೂ ತರಬೇಕು ಅಂತ ಹೊರಗಡೆ ಹೋದ ಚಂದ್ರಿಕಾ ಮಳೆ ನೀರಲ್ಲಿ ಕೊಚ್ಚಿಕೊಂಡು ಹೋದ್ಲು. ಕಾಪಾಡಿ ಕಾಪಾಡಿ ಕಾಪಾಡಿ, ಹೀಗೆ ಕಿರಿಸ್ತಾ ಇದ್ರೂ ಕೂಡ ಯಾರು ಕೂಡ ಚಂದ್ರಿಕನನ್ನು ನೋಡ್ಲೇ ಇಲ್ಲ. ಚಂದ್ರಿಕಾ ಆ ಮಳೆ ನೀರಲ್ಲಿ ಕೊಚ್ಚಿಕೊಂಡು ಹೋಗಿ ಒಂದು ಸಣ್ಣ ಬಾವಿಯಲ್ಲಿ ಬಿದ್ಲು. ಸ್ವಲ್ಪ ಹೊತ್ತಿನಲ್ಲಿ ಮಳೆ ಕೂಡ ಕಡಿಮೆಯಾಯಿತು. ಹೀಗೆ ಬಾವಿಯಲ್ಲಿ ನೀರು ಕೂಡ ಕಡಿಮೆಯಾಯಿತು. ಆಗ ಹೆಣ್ಮಕ್ಳು, ಅಮ್ಮ ಹೋಗಿ ತುಂಬಾ ಸಮಯ ಆಯ್ತು, ಆದ್ರೆ ಅಮ್ಮ ಇನ್ನೂ ಬಂದಿಲ್ಲ, ಯಾಕೆ? ಅಮ್ಮನಿಗೆ ಏನಾದ್ರೂ ಆಗಿರ್ಬೋದು, ಬಾ ಹೋಗಿ ನೋಡೋಣ. ಅಮ್ಮ ಹೇಳಿದ್ರೆ ಅಲ್ವಾ ನಾನು ಬರುವ ತನಕ ಎಲ್ಲೂ ಹೋಗ್ಬಾರ್ದು ಅಂತ, ಅಮ್ಮನ್ಗೆ ಏನೂ ಆಗಿರಲ್ಲ. ಹೀಗೆ ಒಬ್ಬರಿಗೊಬ್ಬರು ಸಮಾಧಾನ ಹೇಳ್ಕೊಳ್ತಾ ಇದ್ರು. ಬಾವಿಯಲ್ಲಿ ನೀರು ಸಂಪೂರ್ಣವಾಗಿ ಕಡಿಮೆಯಾಯಿತು. ಆಗ ಬಾವಿಯಲ್ಲಿ ಚಂದ್ರಿಕಾ ಪಳಪಳ ಅಂತ ಹೊಳೆಯುತ್ತಿರುವ ಕಲ್ಲುಗಳನ್ನು ನೋಡಿದ್ಲು. ಇದೇನಿದು, ಇಷ್ಟೊಂದು ಪಳಪಳ ಅಂತ ಹೊಳಿತಾ ಇದೆ? ಹಾಗೆ ಯೋಚನೆ ಮಾಡಿ ಚಂದ್ರಿಕಾ ಅದನ್ನು ಹೋಗಿ ನೋಡಿದಾಗ ಅದು ಬೆಳೆ ಬಾಳುವ ವಜ್ರಗಳು. ಚಂದ್ರಿಕನಿಗೆ ದೊಡ್ಡದಾದ ನಿಧಿ ಸಿಕ್ಕಿತು. ಸ್ವಾಮಿ, ನನ್ನ ಮಾತು ನಿನಗೆ ಕೇಳಿಸಿತಾ? ನಮ್ಮ ಕಷ್ಟಗಳನ್ನು ನೀಗಿಸಲೇ ನಮಗೆ ಇಷ್ಟೊಂದು ಕಷ್ಟಗಳನ್ನು ಕೊಟ್ಟಿಯ ಸ್ವಾಮಿ. ಚಂದ್ರಿಕಾ ಆ ವಜ್ರಗಳನ್ನು ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡಿ ಅದೇ ಊರಿನಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿ ತನ್ನ ಮಕ್ಕಳನ್ನು ಒಳ್ಳೆ ಶಾಲೆಗೆ ಸೇರಿಸಿ ಚೆನ್ನಾಗಿ ಓದಿಸಿ ಸಂತೋಷವಾಗಿದ್ಲು. ಮಕ್ಕಳ ಶ್ರೀಮಂತಿಕೆಯನ್ನು ನೋಡಿ ತಂಗಿಯಾದ ಹರಿತ ತುಂಬಾನೇ ಚಿಂತೆ ಮಾಡ್ತಾ ಇದ್ಲು. ರಾಮಯ್ಯ ಮನೆಯ ಮುಂದೆ ಆ ಕಡೆ ಈ ಕಡೆ ಗೊಂದಲದಿಂದ ತಿರುಗಾಡ್ತಾ ಇದ್ದ. ಪದೇ ಪದೇ ಗೇಟಿನ ಬಳಿ ಆತುರದಿಂದ ನೋಡ್ತಾ ಇದ್ದ. ಯಾಕೆ ಅಂದ್ರೆ ತನ್ನ ಇಬ್ಬರು ಮುದ್ದಾದ ಹೆಣ್ಮಕ್ಳು ಬರ್ತಾರೆ ಅಂತ. ರಾಮಯ್ಯ ನೋಡ್ತಾ ಇದ್ದಂಗೆ ಅವನ ಎರಡು ಹೆಣ್ಣು ಮಕ್ಕಳು ಅವನ ಕಣ್ಣ ಮುಂದೆ ಬಂದು ನಿಂತ್ರು.
ಅವರ ಹಿಂದೆ ಅಳಿಯಂದ್ರು ಕೂಡ ಇದ್ರು. ರಾಮಯ್ಯ ಅವರನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ರಾಮಯ್ಯನಿಗೆ ಎರಡು ಹೆಣ್ಣು ಮಕ್ಕಳು, ದೊಡ್ಡ ಮಗಳ ಹೆಸರು ಚಂದ್ರಿಕಾ, ಸಣ್ಣ ಮಗಳ ಹೆಸರು ಪ್ರತಿಭಾ. ಚಂದ್ರಿಕಾ ಶಾಲೆಯ ಬಾಗಿಲಿಗೆ ಕೂಡ ಹೋಗಲಿಲ್ಲ, ಯಾಕಂದ್ರೆ ಆ ಕಾಲದಲ್ಲಿ ವಿದ್ಯಾಭ್ಯಾಸ ಎನ್ನುವುದು ಅಷ್ಟೊಂದು ಮುಖ್ಯವಾಗಿಲ್ಲದ ಕಾರಣ. ಸಣ್ಣ ವಯಸ್ಸಲ್ಲೇ ಮದುವೆ ಮಾಡಿಸಿ ಕಳಿಸಿದ್ರು. 3 ವರ್ಷದ ನಂತರ ಹುಟ್ಟಿದಂತಹ ಪ್ರತಿಭಾ ಡಿಗ್ರಿಯನ್ನು ಓದಿ ಅವಳು ಕೂಡ ಮದುವೆ ಮಾಡಿಕೊಂಡು ಹೋಗಿದ್ಲು. ರಾಮಯ್ಯ ಅವನ ಎರಡು ಹೆಣ್ಣು ಮಕ್ಕಳನ್ನು ನೋಡಿ ತುಂಬಾ ದಿನಗಳೇ ಕಳೆದಿದ್ದವು, ಅದಕ್ಕೇನೆ ಅವನು ಅಷ್ಟೊಂದು ಸಂತೋಷ ಪಡ್ತಿದ್ದ. ರಾಮಯ್ಯನ ಹೆಂಡತಿ ತುಳಸಿ ಅಡುಗೆ ಮನೆಯಲ್ಲಿ ವಿಧ ವಿಧ ಅಡುಗೆಯನ್ನು ಮಾಡ್ತಾ ಇದ್ಲು. ರಾಮಯ್ಯನ ಹೆಣ್ಣು ಮಕ್ಕಳು ತಂದೆಯನ್ನು ನೋಡಿ ಪ್ರೀತಿಯಿಂದ ಹತ್ತಿರ ಬಂದ್ರು. ಅಪ್ಪ ಚೆನ್ನಾಗಿದ್ದೀರಾ? ಆರೋಗ್ಯವಾಗಿ ತಾನೇ ಅಪ್ಪ ಇದ್ದೀರಾ? ಏನ್ ತೊಂದರೆ ಇಲ್ಲ ತಾನೆ? ನಾನು ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಇದ್ದೀನಿ. ನನ್ನ ಆರೋಗ್ಯಕ್ಕೆ ಏನು ಬಂದಿದೆ? ಬನ್ನಿ ಒಳಗೆ ಹೋಗೋಣ. ಹೀಗೆ ಅವರೆಲ್ಲರೂ ಸಂತೋಷದಿಂದ ಮಾತನಾಡಿಕೊಂಡು ಊಟವನ್ನು ಮಾಡಿ ಆ ದಿನವನ್ನು ಕಳೆದರು. ಆ ದಿನ ರಾತ್ರಿ ಚಂದ್ರಿಕಳ ಗಂಡ ರಾಕೇಶ್, ಪ್ರತಿಭಳ ಗಂಡ ವಾಸು ಒಂದು ಕಡೆ ಕೂತು ಮಾತಾಡ್ತಾ ಇದ್ರು. ವಾಸು, ನೀನು ತುಂಬಾ ಲಕ್ಕಿ. ಪ್ರತಿಭಾ ತುಂಬಾ ಚೆನ್ನಾಗಿ ಓದಿದ್ದಾಳೆ. ನಾಳೆ ನಿಮ್ಗೆ ಮಕ್ಕಳು ಹುಟ್ಟಿದ್ರೆ ಪ್ರತಿಭಾ ಅವರನ್ನು ತುಂಬಾ ಚೆನ್ನಾಗಿ ಓದಿಸ್ತಾಳೆ. ಅಣ್ಣ, ಅತ್ತಿಗೆ ಓದದಿದ್ರೂ ಕೂಡ ಅವರ ಸಂಸ್ಕಾರ ನೋಡ್ಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ. ಅವರು ಅದೇ ರೀತಿ ಮಕ್ಕಳನ್ನು ಬೆಳೆಸುತ್ತಾರೆ. ಏನು ಸಂಸ್ಕಾರನೋ ಏನೋ, ಅವಳಿಗೇನಾದ್ರೂ ಒಂದು ವಿಷಯ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಕ್ಕೆ ಎಷ್ಟು ಸಮಯ ಆಗುತ್ತೆ ಗೊತ್ತಾ? ಬ್ಲ್ಯಾಕ್ ಕಾಫಿ ಅಂದ್ರೆ ಕೂಡ ಅವಳಿಗೆ ಗೊತ್ತಾಗಲ್ಲ. ಪ್ರತಿಭನಿಗೆ ಎಲ್ಲನೂ ಗೊತ್ತು. ಅದೇ ನಾನು ಕೂಡ ಹೇಳಿದ್ದು. ಆದ್ರೆ ಅವಳು ಏನು ಮಾಡೋದಿಲ್ಲ, ಏನಾದ್ರೂ ಕೇಳಿದ್ರೆ ನಿಮಗೂ ಕೈ ಇದೆ ಅಲ್ಲ ಅಂತ ಹೇಳ್ತಾಳೆ. ಮತ್ತೊಂದು ಕಡೆ ತುಳಸಿ ತನ್ನ ಮಕ್ಕಳ ಕುಶಲತೆಯನ್ನು ಕೇಳ್ತಾ ಇದ್ಲು. ಅಳಿಯಂದ್ರು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರಮ್ಮ? ಚೆನ್ನಾಗಿ ನೋಡ್ಕೊಳ್ತಾರಮ್ಮ. ಏನ್ ನೋಡ್ಕೋತಾರೋ ಏನೋ, ಬೆಳಿಗ್ಗೆ ಎದ್ದಾಗಿನಿಂದ ಏನಾದ್ರೂ ಒಂದ್ ಕೆಲ್ಸ ಹೇಳ್ತಾನೆ ಇರ್ತಾರೆ, ಮಾಡದಿದ್ರೆ ಬೈತಾನೆ ಇರ್ತಾರಮ್ಮ. ಹೀಗೆ ಮಾತಾಡ್ಕೊಂಡೇ ಊಟ ಮಾಡುವ ಸಮಯವಾಯಿತು. ಎಲ್ಲರೂ ಊಟ ಮಾಡ್ಲಿಕ್ಕೆ ಬಂದ್ರು. ತುಳಸಿ ರಾಮಯ್ಯನಿಗೆ, ಚಂದ್ರಿಕಾ ರಾಕೇಶಿಗೆ ಊಟವನ್ನು ಬಡಿಸ್ತಾ ಇದ್ರು. ಪ್ರತಿಭಾ ಮಾತ್ರ ಊಟ ಹಾಕೊಂಡು ತಿನ್ನಕ್ಕೆ ಕೂತಿದ್ಲು. ಅದು ವಾಸುವಿಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಪ್ರತಿಭಾ, ಅಲ್ಲಿ ನೋಡು, ನಿಮ್ಮ ಅಮ್ಮ ಅಕ್ಕ ಅವರವರು ಗಂಡಂದಿರಿಗೆ ಬಡಿಸ್ತಾ ಇದ್ದಾರೆ, ನೀನ್ ಕೂಡ ನನಗೆ ಬಂದು ಬಡಿಸು. ಯಾಕೆ, ನಿಮ್ಗೆ ಕೈಗಳಿಲ್ವಾ? ಎಲ್ಲ ಮಾಡಿ ನಿಮ್ಮ ಕಣ್ಣೆದುರಿಗೆ ಇಟ್ರು ಕೂಡ ಅದಾಕು ಇದಾಕು ಅಂತ ಕೇಳ್ತಾ ಇದ್ದೀರಾ? ಅವರಂದ್ರೆ ಅಮಾಯಕರು? ಅದು ಅಮಾಯಕತ್ವ ಅಲ್ಲ, ಅದು ಸಂಪ್ರದಾಯ. ಗಂಡನಿಗೆ ಹೆಂಡತಿ ಕೊಡುವ ಮರ್ಯಾದೆ, ಪ್ರೀತಿ. ನೀವು ನನಗೇನ್ ಮಾಡಿದೀರಾ? ನಾನ್ ನಿಮ್ಗೆ ಗೌರವ ಪ್ರೀತಿ ತೋರಿಸ್ಲಿಕ್ಕೆ? ಅದಲ್ಲಮ್ಮ ತಂಗಿ, ಗಂಡನಿಗೆ ಊಟ ಬಡಿಸೋದ್ರಲ್ಲಿ ನಿನಗೇನ್ ಕಷ್ಟ ಆಗೋದು ಹೇಳು? ನಾವು ಅವರಿಗೆ ಊಟ ಬಡಿಸುವಾಗ ಅವರಿಗೆ ಅವರ ತಾಯಿ ನಮ್ಮಲ್ಲಿ ಕಾಣಿಸ್ತಾರೆ. ಅವರು ಕೂಡ ನಮ್ನ ನೋಡ್ಕೋವಾಗ ನಮ್ಮ ತಂದೆ ನಮ್ನ ನೋಡುವ ಹಾಗೆ ಕಾಣುತ್ತೆ ಅಲ್ವಾ? ಇವಾಗ ನಾನೇನ್ ತಪ್ಪು ಮಾಡ್ದೆ ಹೇಳು? ನಾನ್ ನಿನ್ನ ತುಂಬಾ ಚೆನ್ನಾಗಿ ತಾನೆ ನೋಡ್ಕೊಳ್ತಾ ಇದ್ದೀನಿ. ನಾನ್ ನಿಮ್ಗೆ ಏನ್ ಮಾಡೋದಾದ್ರೂ ಅದು ಬೇಡ ಇದು ಬೇಡ ಅಂತ ನೀವ್ ಹೇಳ್ತೀರಾ, ಆದ್ರೆ ನಮ್ ತಂದೆ ಏನ್ ಮಾಡ್ಬೇಡ ಅಂತ ನನಗೆ ಹೇಳ್ತಾರೆ. ನೀನು ಹಣವನ್ನು ತುಂಬಾ ಖರ್ಚು ಮಾಡುವಾಗ ನಾನು ಬೇಡ ಅಂತ ತಾನೆ ಹೇಳಕ್ಕಾಗೋದು? ಹಣವನ್ನು ಸುಮ್ನೆ ಖರ್ಚು ಮಾಡಿದ್ರೆ ಮುಂದೆ ನಮ್ಮ ಮಕ್ಕಳಿಗೆ ನಾವು ಕೂಡಿಡ್ಬೇಕಲ್ವಾ? ಅದಕ್ಕೆ ನೀವು ತುಂಬಾ ಹಣವನ್ನು ಸಂಪಾದನೆ ಮಾಡಿ ನನ್ನನ್ನು ಕೆಲಸದಾಳಂಗೆ ನೋಡ್ಬೇಡಿ. ವಾಸುವಿಗೆ ತುಂಬಾ ಕೋಪ ಬಂತು. ಅವನು ಊಟ ಮಾಡದೆ ಅಲ್ಲಿಂದ ಎದ್ದು ಹೋದ. ಆದ್ರೆ ಪ್ರತಿಭಾ ಮಾತ್ರ ಏನು ಆಗದ ರೀತಿ ಊಟ ಮಾಡ್ತಿದ್ಲು. ಪ್ರತಿಭಾ ಮಾಡದ್ ನೋಡಿ ಎಲ್ಲರಿಗೆ ಕೋಪ ಬಂತು. ರಾಕೇಶ್ ಮಾತ್ರ ಸುಮ್ಮನೆ ಊಟ ಮಾಡ್ತಾ ಇದ್ದ. ಚಂದ್ರಿಕಾ, ನೀನು ಓದಿಲ್ಲ ಅಂತ ನಾನು ನಿನ್ನ ತುಂಬಾ ಕೇವಲವಾಗಿ ನೋಡ್ತಾ ಇದ್ದೆ, ಆದ್ರೆ ನೀನು ನನ್ನನ್ನು ನೋಡ್ಕೊಳ್ಳೋದ್ರಲ್ಲಿ ನನಗೆ ಏನು ಕಡಿಮೆ ಮಾಡಿಲ್ಲ. ನನಗೆ ನಿನ್ನ ಪ್ರೀತಿ ಇದ್ರೆ ಸಾಕು, ಇನ್ನೇನು ಬೇಡ. ಹಾಗೆ ಅಂತ ರಾಕೇಶ್ ಚಂದ್ರಿಕನ್ ಜೊತೆ ಸಾರಿ ಕೇಳ್ದ. ಪ್ರತಿಭಾನ ನೋಡಿದಾಗ ಚಂದ್ರಿಕಾ ಎಷ್ಟು ಒಳ್ಳೆ ಹೆಂಡತಿ ಅಂತ ಅವನಿಗೆ ಅರ್ಥವಾಯಿತು. ಮರುದಿನ ಬೆಳಿಗ್ಗೆ ಚಂದ್ರಿಕಾ ಎಲ್ಲರಿಗೂ ಟೀ ಅನ್ನು ಕೊಡ್ತಾ ಇದ್ಲು. ಪ್ರತಿಭಾ ನಿದ್ರೆಯಿಂದ ಎದ್ದಿರಲೇ ಇಲ್ಲ. ವಾಸು, ಟೀ ತಗೊಳ್ಳಿ. ಅತ್ತಿಗೆ, ನಿಮ್ಮ ತಂಗಿಗೂ ಈ ರೀತಿ ಕೆಲಸವನ್ನು ಕಲ್ಸಿಕೊಡಿ. ಪ್ರತಿಭಾ ಎಲ್ಲರಿಗೂ ಮುದ್ದಾಗಿ ಬೆಳೆದ ಹುಡುಗಿ, ಅದರಿಂದನೇ ಅವಳು ಅಷ್ಟೊಂದು ಅಹಂಕಾರ ಮಾತಾಡ್ತಾಳೆ. ಅದ್ನ ಬಿಟ್ರೆ ಅವಳಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ವಾಸು. ಅಂದ್ರೆ ಮದುವೆ ಆದ್ಮೇಲೆ ಕೂಡ ದುರಂಕಾರನ? ಹಾಗಾದ್ರೆ ನೀವ್ಯಾಕೆ ಹಾಗೆ ಮಾಡಿಲ್ಲ? ಚಂದ್ರಿಕಾ ಏನು ಕೂಡ ಮಾತನಾಡಲಿಲ್ಲ. ತುಳಸಿ ರಾಮಯ್ಯ ಅವರನ್ನು ನೋಡ್ತಾ ಇದ್ರು. ಅವರಿಗೆ ಅರ್ಥವಾಯಿತು, ತನ್ನ ಮಗಳಾದ ಪ್ರತಿಭಾ ತನ್ನ ಗಂಡನನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇಲ್ಲ ಅಂತ. ಹೇಳ್ರಿ, ನಾವ್ ಏನ್ ಮಾಡಿದ್ರೆ ಪ್ರತಿಭನಿಗೆ ಒಳ್ಳೆ ಬುದ್ಧಿ ಬರ್ತದೆ ಹೇಳಿ?
ಇನ್ನು ಏನ್ ಮಾಡೋದು, ವಾಸುವನ್ನು ಇನ್ಮುಂದೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳೋಣ. ಪ್ರತಿಭಾ ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಂಬರ್ಲಿ. ಹೀಗೆ ರಾಮಯ್ಯ ವಾಸುವನ್ನು ಕರೆದು ವಿಷಯವನ್ನು ಹೇಳಿದ. ವಾಸು ಕೂಡ ಅದಕ್ಕೆ ಒಪ್ಪಿಕೊಂಡ. ಹೀಗೆ ಎಲ್ಲರೂ ಅವರವರ ಮನೆಗೆ ಹೋದ್ರು. ಮನೆಗೆ ಹೋಗಿದ ನಂತರ ವಾಸು ಪ್ರತಿಭನ ಕರೆದು ಹೀಗೆ ಹೇಳಿದ. ಪ್ರತಿಭಾ, ನೀನು ಮನೆ ಕೆಲಸವನ್ನು ಮಾಡಿಕೊಂಡು ನನ್ನ ನೋಡ್ಕೊಳ್ಳಕ್ಕೆ ಕಷ್ಟಪಡ್ತಿದ್ದೀಯ ಅಂತ ನನಗೆ ಅರ್ಥವಾಯಿತು. ನಿಜಾನಾ? ಇವಾಗಾದ್ರೂ ನಿಮಗೆ ಗೊತ್ತಾಯ್ತಲ್ಲ. ಅದಕ್ಕೇನೆ, ಇನ್ಮುಂದೆ ಮನೆಯಲ್ಲಿ ಎಲ್ಲ ಕೆಲಸನ ನಾನೇ ನೋಡ್ಕೋತೀನಿ. ನಿನಗೆ ಏನ್ ಬೇಕೋ ಅದನ್ನ ಕೂಡ ನಾನೇ ಮಾಡ್ತೀನಿ. ನೀನು ಹೇಗೋ ಓದಿದ್ದೀಯ ಅಲ್ವಾ, ಇನ್ಮುಂದೆ ನೀನ್ ಕೆಲ್ಸಕ್ಕೆ ಹೋಗಿ ಬಾ. ಹೊರಗಡೆ ನಾನೇನ್ ಕೆಲ್ಸ ಮಾಡೋದು ಹೋಗಿ? ಯಾಕೆ, ನಿನ್ ಕೈಯಲ್ಲಿ ಕೆಲ್ಸ ಕೂಡ ಮಾಡಕ್ಕಾಗಲ್ವಾ? ಮತ್ತೆ ಯಾಕೆ ನೀನು ಡಿಗ್ರಿ ಓದಿದ್ದು? ನನಗೆ ಕೆಲ್ಸ ಮಾಡಕ್ಕೆ ಗೊತ್ತಿಲ್ಲ ಅಂತ ಅಲ್ಲ, ಉದ್ಯೋಗ ಪುರುಷ ಲಕ್ಷಣಂ. ಹಾಗಾದ್ರೆ ಮನೆಯಲ್ಲಿ ಸರಿಯಾಗಿ ಕೆಲ್ಸ ಮಾಡು. ಸರಿ ಆಯ್ತು, ನನ್ ಕೆಲ್ಸಕ್ಕೆ ಹೋಗ್ತೀನಿ. ಪ್ರತಿಭಾ ಮರುದಿನದಿಂದ ಕೆಲಸವನ್ನು ಹುಡುಕಲು ಹೋದ್ಲು. ಎಷ್ಟೋ ಕಂಪನಿಗೆ ಹೋಗಿ ಇಂಟರ್ವ್ಯೂವನ್ನು ಅಟೆಂಡ್ ಮಾಡಿ ಅವಳ ಪ್ರಯತ್ನವನ್ನು ಮಾಡ್ತಾ ಇದ್ಲು. ವಾಸು ಮನೆಯಲ್ಲೇ ಇದ್ದು ಅವನ ಕೆಲಸವನ್ನು ಮಾಡ್ತಾ ಇದ್ದ. ಪ್ರತಿಭಾ ಹೊರಗಡೆ ಹೋಗಿ ಕಷ್ಟಪಟ್ಟು ಬರುವಾಗ ಅವಳಿಗೆ ಅಡುಗೆ ಮಾಡಿಕೊಟ್ಟು ಬಂದ ತಕ್ಷಣ ಟೀಯನ್ನು ಕೂಡ ಕೊಟ್ಟ. ಇವತ್ತು ತುಂಬಾ ಟಯರ್ಡ್ ಆಗಿದೀಯಾ? ಯಾವ್ದಾದ್ರೂ ಕೆಲ್ಸ ಸಿಕ್ತಾ ಇವತ್ತು? ಇಲ್ಲ ರೀ, ಎಷ್ಟೊಂದು ಫ್ಯಾಕ್ಟ್ರಿಗೆ ಹೋದ್ರೂ ಕೂಡ ಇನ್ನು ಸ್ವಲ್ಪ ಟ್ರೈನಿಂಗ್ ಮಾಡ್ಬೇಕು, ಇನ್ನು ಬೇರೆ ಕೋರ್ಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಪರವಾಗಿಲ್ಲ, ಇನ್ನು ಪ್ರಯತ್ನ ಪಡು, ಕೆಲ್ಸ ಸಿಕ್ಕೇ ಸಿಗುತ್ತೆ. ಆಗ ಅವಳ ಮನಸ್ಸಲ್ಲಿ ವಾಸುವನ್ನು ಅವಳು ಇಷ್ಟೊಂದು ಪ್ರೋತ್ಸಾಹ ಮಾಡಿಲ್ಲ ಅಂತ ಅರ್ಥವಾಯಿತು. ವಾಸು ತನ್ನ ಜೊತೆ ಜಗಳವನ್ನು ಮಾಡ್ತಾ ಇದ್ನೇ ಹೊರತು ಈ ರೀತಿ ಅವನ ಕಷ್ಟವನ್ನು ನನಗೆ ಶೇರ್ ಮಾಡಲು ನಾನು ಬಿಟ್ಟಿಲ್ಲ ಅಂತ ಯೋಚನೆ ಮಾಡಿದ್ಲು. ಹೀಗೆ ಪ್ರತಿದಿನ ಪ್ರತಿಭಾ ಕೆಲಸವನ್ನು ಹುಡುಕಿ ಹುಡುಕಿ ಕೊನೆಗೆ ಒಂದು ಸಣ್ಣ ಉದ್ಯೋಗ ಅವಳಿಗೆ ಸಿಕ್ಕಿತು. ರೀ, ನನಗೆ ಕೆಲ್ಸ ಸಿಕ್ತು ರೀ. ಓ ಹೌದಾ, ಕಂಗ್ರಾಜ್. ಇವತ್ ನಿನಗೋಸ್ಕರ ನಾನು ಸ್ವೀಟ್ನ ಮಾಡ್ತೀನಿ. ಹೀಗೆ ವಾಸು ಅಡುಗೆ ಮನೆಯೊಳಗೆ ಹೋದ. ವಾಸುವಿಗೋಸ್ಕರ ಯಾವತ್ತೂ ಏನು ಮಾಡಿಲ್ಲ ಅಂತ ಯೋಚನೆ ಮಾಡಿದ್ಲು. ವಾಸುವಿಗೆ ಇದುವರೆಗೂ ನಾನು ಏನು ಸ್ಪೆಷಲ್ ಮಾಡಿ ಕೊಟ್ಟಿಲ್ಲ. ಅಡಿಗೆ ಮಾಡಿಕೊಡೋದೇ ದೊಡ್ಡ ವಿಷಯ ಅನ್ಕೊಂಡಿದ್ದೆ. ನನಗೆ ಕೆಲ್ಸ ಸಿಕ್ತು ಅಂತ ಅವ್ರೆಷ್ಟು ಸಂತೋಷ ಪಡ್ತಿದ್ದಾರೆ. ಪ್ರತಿಭಾ ತಿಂಗಳಿಡೀ ಕಷ್ಟಪಟ್ಟು ಕೆಲ್ಸ ಮಾಡಿ ಮೊದಲ ಸಂಬಳ ತೆಗೆದುಕೊಂಡು ಮನೆಗೆ ಬಂದ್ಲು. ನನಗೆ ಮೊದಲ ಸಂಬಳ ಸಿಕ್ತು ರೀ, 17,000. ನೀನು ತುಂಬಾ ಕಷ್ಟಪಟ್ಟಿದೀಯ ಪ್ರತಿಭಾ. ಮನೆ ಖರ್ಚೆಲ್ಲ ಹೋಗಿ ಅದ್ರಲ್ಲಿ ಹಣ ಏನಾದ್ರೂ ಉಳಿದ್ರೆ ಅದ್ರಲ್ಲಿ ಒಂದು ಸೀರೆ ತಗೋ ಪ್ರತಿಭಾ. ಆಯ್ತು ರೀ, ಮನೆ ಖರ್ಚಿನ ಲೆಕ್ಕ ಹೇಳಿ. ಮನೆ ಬಾಡಿಗೆ 4,000, ಹಾಲಿಗೆ 900, ಕೇಬಲಿಗೆ 500, ಚೀಟಿಗೆ 5,000, ಮನೆಗೆ ಬೇಕಾದ ಸೋಪು ಶಾಂಪು ಅಕ್ಕಿ ಇದಕ್ಕೆಲ್ಲ ಸೇರಿದ್ರೆ 3,000, ಕೆಲಸದವರಿಗೆ 500 ರೂಪಾಯಿ, ಎಲ್ಲ ಸೇರಿದ್ರೆ 14,400 ರೂಪಾಯಿ, ಇನ್ನು ಉಳಿದಿರೋದು 600 ರೂಪಾಯಿ ಅಷ್ಟೇನಾ? ಅಷ್ಟೇನೆ, ಇನ್ನು ನಮ್ಗೆ ಗೊತ್ತಿಲ್ಲದೆ ಇರೋ ಖರ್ಚು ಇನ್ನು ಎಷ್ಟೋ ಇದೆ. ಇನ್ನು ನಮ್ಗೆ ಹುಷಾರಿಲ್ಲ ಅಂದ್ರೆ ಅದಕ್ಕೇನು ಹಣ ಬೇಕು. ಹೊರಗಡೆ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಅದಕ್ಕೆ ಕೂಡ ಹಣ ಬೇಕು. ಏನು, ತಿಂಗಳಿಡೀ ಕಷ್ಟಪಟ್ಟರು ಇಷ್ಟೇನ ನಮ್ಗೆ ಉಳಿಯೋದು? ಸಂಸಾರ ಮಾಡೋದು ಅಂದ್ರೆ ಅಷ್ಟೇನು ಸುಲಭ ಇಲ್ಲ ಮೇಡಮ್. ಹಾಗೆ ಹೇಳಿ ವಾಸು ಅಲ್ಲಿಂದ ಹೊರಟೋದ. ಪ್ರತಿಭಾ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ವಾಸು ಇಷ್ಟು ವರ್ಷ ಕಷ್ಟಪಟ್ಟು ಕೆಲ್ಸಕ್ಕೋಗಿ ಸಂಬಳನ ನನಗೆ ತಂದುಕೊಟ್ಟು ಕಷ್ಟಗಳನ್ನು ನನಗೆ ಹೇಳುವಾಗ ಒಂದು ದಿನ ಕೂಡ ನಾನು ಸಂತೋಷ ಪಡ್ಲಿಲ್ಲ. ಕಷ್ಟಪಟ್ಟು ಬರುವ ಮನುಷ್ಯನಿಗೆ ಒಂದು ಗ್ಲಾಸ್ ನೀರು ಕೂಡ ಕೊಡ್ಲಿಲ್ಲ. ಮನೆಗೆ ಏನ್ ಬೇಕೋ ಅದನ್ನೆಲ್ಲ ಅವರೇ ತಂದು ಕೊಡ್ತಾ ಇದ್ರು. ಇದರ ಮಧ್ಯೆ ನನಗೆ ಚಿನ್ನವನ್ನು ಕೂಡ ತೆಗೆದುಕೊಟ್ರು. ತಿಂಗಳಿಗೆ 2 ಸೀರೆ ಕೂಡ ತೆಗೆದುಕೊಟ್ರು. ಅವರು ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರು, ಅದು ಕೂಡ ನನ್ನ ಸಪೋರ್ಟ್ ಇಲ್ಲದೆ. ಪ್ರತಿಭಾ ನಾಚಿಕೆ ಪಟ್ಲು. ಆದರೆ ವಾಸು ಜೊತೆ ಹೋಗಿ ಕ್ಷಮೆ ಕೇಳಲು ಧೈರ್ಯ ಇರಲಿಲ್ಲ. ಅವಳು ಮಾಡಿದ ತಪ್ಪಿನ ಅರಿವಾಯಿತು. ಅವಳಲ್ಲಿ ಆದ ಬದಲಾವಣೆಯನ್ನು ಅವಳು ಕೈಯಾರೆ ಮಾಡಿ ತೋರಿಸ್ಬೇಕು ಅಂತ ಆಸೆ ಪಟ್ಲು. ಮರುದಿನ ಬೆಳಿಗ್ಗೆ ವಾಸು ನಿದ್ರೆಯಿಂದ ಎದ್ದೊಳ್ಳುವಾಗ ಪ್ರತಿಭಾ ಎಲ್ಲಾ ಕೆಲಸವನ್ನು ಮಾಡಿ ಮುಗಿಸಿದ್ಲು. ಮನೆಯ ಎಲ್ಲಾ ಕೆಲಸವನ್ನು ಮಾಡಿದ್ಲು. ವಾಸು ಅದನ್ನು ನೋಡಿ ಆಶ್ಚರ್ಯಪಟ್ಟ. ಗುಡ್ ಮಾರ್ನಿಂಗ್, ಟಿಫೆನ್ ಎಲ್ಲ ರೆಡಿ ಮಾಡಿದ್ದೀನಿ. ನೀವು ಬೇಗ ಹೋಗಿ ಸ್ನಾನ ಮಾಡ್ಕೊಂಬನ್ನಿ, ನಮ್ಮಿಬ್ರಿಗೂ ಟಿಫೆನ್ ಹಾಕ್ತೀನಿ. ನನಗೆ ಯಾಕೆ ಟಿಫೆನ್ ಹಾಕ್ತೀಯಾ? ಇವತ್ತಿಂದ ನಾವಿಬ್ರು ಕೆಲ್ಸಕ್ಕೆ ಹೋಗೋಣ. ಮನೆ ಕೆಲಸವನ್ನು ನಾನೇ ಎಲ್ಲ ನೋಡ್ಕೋತೀನಿ. ಪ್ರತಿಭಾ, ನನ್ನ ಜೊತೆ ಸೇರಿ ನೀನು ಕೂಡ ಕೆಲಸ ಮಾಡ್ತೀಯಾ? ಹೌದು ರೀ, ಮನೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಗಂಡ ಹೆಂಡತಿ ಇಬ್ರು ಕೆಲ್ಸ ಮಾಡ್ಬೇಕು. ಇವತ್ತಿಂದ ನಾನು ನಿಮ್ಗೆ ಎಲ್ಲಾ ವಿಷಯದಲ್ಲೂ ಸಹಾಯ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೀನಿ.
ಆದ್ರೆ ನೀನು ಮನೆ ಕೆಲ್ಸ ಆಫೀಸ್ ಕೆಲ್ಸ ಎರಡು ಮ್ಯಾನೇಜ್ ಮಾಡಕ್ಕಾಗಲ್ಲ. ಮಾಡ್ತೀನಿರಿ, ನಿಮ್ಮ ಸಹಾಯ ಇದ್ರೆ ಎಲ್ಲ ಕೆಲ್ಸ ಮಾಡ್ತೀನಿ. ಪ್ರತಿಭಾನಲ್ಲಿ ಆದ ಬದಲಾವಣೆಯನ್ನು ನೋಡಿ ವಾಸು ತುಂಬಾನೇ ಸಂತೋಷಪಟ್ಟ. ಅಂದಿನಿಂದ ವಾಸು ಪ್ರತಿಭಾ ತುಂಬಾ ಸಂತೋಷವಾಗಿ ಜೀವನವನ್ನು ಮಾಡಿದ್ರು.